ಶ್ರೀನಿ ಅವ್ರು ಮಾತಾಡ್ತಾ ಒಂದು ರಾಯರ ಒಂದು ಫೋಟೋ ಬಗ್ಗೆ ಹೇಳ್ತಾ ಇದ್ರು. ಅಣ್ಣವ್ರ ಪೂಜೆ ಮಾಡ್ತಿದ್ದ ಒಂದು ಫೋಟೋ ಅದು, ಅದ್ರ ಬಗ್ಗೆ ಒಂದು ಫೋಟೋ ಇಲ್ಲೇ ಇದೆ, ಅದರ ಇನ್ಫಾರ್ಮೇಶನ್ ಶ್ರೀನಿ ಅವ್ರು ಕೊಡ್ತಾರೆ. ಸರ್, ಯಾವಾಗಿಂದ ಇದು ಇಲ್ಲಿ ಇದ್ದಿದ್ದು? ಈ ಫೋಟೋ ಇಲ್ಲೇ ಇತ್ತು. ಆ ಫೋಟೋ ಮೇ ಬಿ ದೇವ್ರ ಮನೆಯಿಂದ ತೆಗಿಲಿಲ್ಲ ಅನ್ಸುತ್ತೆ. ಅವರು ಒಂದು ಆಫೀಸ್ ವೆಕೇಟ್ ಮಾಡಿದಾಗ ದೇವ್ರ ಮನೆಯಿಂದ ಫೋಟೋ ತೆಗಿಲಿಲ್ಲ ಅನ್ಸುತ್ತೆ, ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ರು ಆ ಫೋಟೋನ. ಸೊ ನಮಗೆ ಶಾಕು, ಓಕೆ ಮೇ ಬಿ ಅದು ಅಲ್ಲೇ ಇರಬೇಕು ಅಂತ ಏನೋ ಇತ್ತೇನೋ ಗೊತ್ತಿಲ್ಲ. ಸೊ ನಾನು ಅದನ್ನ ಮತ್ತೆ ರೀಫ್ರೇಮ್ ಮಾಡಿಸಿ ಒಂದು ಎಮೋಷ್ನಲ್, ಯಾಕೆಂದರೆ ನಾನು ತುಂಬ ದೊಡ್ಡ ಅಣ್ಣವ್ರ ಫ್ಯಾನು, ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳು ನೋಡ್ಬಿಟ್ಟಿದ್ದೀನಿ. ನನಗೆ ಇವಾಗಲೂ ಶಿವಣ್ಣ ಇವಾಗಲೂ ನಾನು ಯಾರಿಗಾದರೂ ನೆಕ್ಸ್ಟ್ ಸಿನಿಮಾ ಡೈರೆಕ್ಟ್ ಮಾಡಬೇಕು ಅಂದರೆ ಫಸ್ಟ್ ಹೆಸರು ಹೇಳಿದೆ ಶಿವಣ್ಣನ ಹೆಸರು. ನಾನು ತುಂಬ ದೊಡ್ಡ ಫ್ಯಾನು ಅವ್ರಿಗೆ. ಸೊ ಹಾಗಾಗಿ ಆ ಒಂದು ತುಂಬ ಸೆಂಟಿಮೆಂಟ್ ಅಟ್ಯಾಚ್ಡ್ ಫೋಟೋ. ಡೈಲಿ ಬಂದ ತಕ್ಷಣ ಫಸ್ಟ್ ಅಲ್ಲೇ ವಿಸಿಟ್ ಮಾಡಿ, ಯಾರು ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ಬೇಕು ಅಷ್ಟೇ ಅಲ್ಲೇ ವಿಸಿಟ್, ಫಸ್ಟ್ ಆಶೀರ್ವಾದ ತೊಗೊಂಡೇ ಹೋಗೋದು. ಅದೇ ನಾನು ಹೇಳ್ತೀನಲ್ಲ, ಇದು ಯಾವುದು ನಾವೇನೋ ಹೋಗ್ಬೇಕು ಅಂತ ತೊಗೊಂಬರೋಕ್ಕಾಗೋದಿಲ್ಲ, ಆಗಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು ಅಷ್ಟೇ. ಸೊ ಹಾಗಾಗಿ ದೇವ್ರ ಆಶೀರ್ವಾದ ಯಾವಾಗಲೂ ಇರಲಿ. ಮೇ ಬಿ ನನಗೇನು ಅಂದರೆ ಯಾವಾಗಲೂ ಅಣ್ಣವ್ರ ಆಶೀರ್ವಾದ ಯಾವಾಗಲೂ ಇರಲಿ ನಮ್ಮ ಮೇಲೆ. ನಾನು ಒಂದೇ ಸಲ ಅಣ್ಣವ್ರನ್ನ ಮೀಟ್ ಮಾಡಿದ್ದು ನನ್ನ ಲೈಫಲ್ಲಿ, ಅದನ್ನ ನನ್ನ ಲೈಫಲ್ಲೇ ಮರೆಯೋಕ್ಕಾಗಲ್ಲ ಆ ಇನ್ಸ್ಟೆನ್ಸ್ನ. ಅದು ಒಂಥರ ಬ್ಲೆಸ್ಸಿಂಗ್ ಥರನೇ ಇತ್ತು. ಅಣ್ಣವ್ರು ಆ್ಯಕ್ಚುಲಾಗಿ ಅವಾಗಿನ ವೀರಪ್ಪನವ್ರು ಕಿಡ್ನ್ಯಾಪ್ ಮಾಡ್ಕೊಂಡು ಅಲ್ಲಿಂದ ಬಂದಿದ್ದರು, ಬಿಡುಗಡೆ ಆಗಿದ್ದರು. ಆವಾಗ ರಾಜ್ಕುಮಾರ್ ನೈಟ್ ಅಂತ ಒಂದು ಶೋ ಮಾಡಿದ್ರು ಬಿಜಾಪುರಲ್ಲ ಎಲ್ಲೋ. ಅವಾಗ ಒಂದು ಶೋ ಮಾಡಿದಾಗ ನಾನು ಆವಾಗ ಬ್ಯಾಕ್ಗ್ರೌಂಡ್ ಡ್ಯಾನ್ಸರು. ನಾ ಹರ್ಷ ಅವ್ರು ಇದ್ರಲ್ಲ ಡೈರೆಕ್ಟ್ರು, ಆವಾಗ ಹರ್ಷ ಅವ್ರದ್ದು ಒಂದು ತಂಡ ಇತ್ತು. ಏನು ಅಂದರೆ ಎಲ್ಲ ಸ್ಟೇಜ್ ಶೋಸ್ಗೆ ಡ್ಯಾನ್ಸ್ ಮಾಡ್ತಾಯಿದ್ವಿ. ಸೊ ಆವಾಗ ನಾನು ಕೆರಿಯರ್ ಸ್ಟಾರ್ಟ್ ಮಾಡಿದ್ದೆ ಆ್ಯಸ್ ಅ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್. ಸೊ ಆ ಡ್ಯಾನ್ಸ್ ಶೋ ಮಾಡ್ತಾಯಿದ್ವಿ ಸ್ಟೇಜ್ ಮೇಲೆ. ಡ್ಯಾನ್ಸ್ ಶೋ ಮಾಡಿಕೊಂಡು ನಾವು ಕಾಸ್ಟ್ಯೂಮ್ ಚೇಂಜ್ ಮಾಡೋದಕ್ಕೆ ಅಂತ ಒಂದು ಜಾಗ ಮಧ್ಯೆ ಹೋಗಬೇಕಾಗಿತ್ತು. ಅಲ್ಲಿ ಟೆಂಟ್ ಹಾಕಿ ಅಣ್ಣವರು ಅಪ್ಪು ಸರು ಎಲ್ಲರೂ ಇದ್ದರು, ಕೂತ್ಕೊಂಡಿದ್ರು. ನನಗೆ ಗೊತ್ತೇ ಇಲ್ಲ ಹೇಳ್ಕೊಂಡು ಹೋಗ್ತೀವಿ ಅರ್ಜೆನ್ಸಲ್ಲಿ ಇರೋದು ಗೊತ್ತಾ, ಹೇಳ್ಕೊಂಡು ಹೋಗಿ ಬೇಗ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ನೆಕ್ಸ್ಟ್ ಸಾಂಗ್ ರೆಡಿ ಆಗಬೇಕು ಅಂತ. ಅರ್ಜೆನ್ಸಲ್ಲಿ ಹೇಳ್ಕೊಂಡು ಹೋಗ್ಬೇಕಾದ್ರೆ ಏನೋ ವೈರ್ ಏನೋ ತಾಕ್ತು, ಎಡವಿ ಡೈರೆಕ್ಟಾಗಿ ಹೋಗಿ ಅಣ್ಣ ಕಾಲಿಗೆ ಬಿದ್ದಿದ್ದೆ. ಬಿದ್ದ ತಕ್ಷಣ ಹಿಡ್ಕೊಂಡ ತಕ್ಷಣ ಒಂಥರ ಹಿಂಗೆ ವೈಬ್ರೇಷನ್ ಆಗೋದು ಗೊತ್ತಾ, ಆ ವೈಬ್ರೇಷನ್ ನನಗೆ ಇವಾಗಲೂ ಮರೆಯೋಕೆ ಆಗಲ್ಲ. ಹಿಡ್ಕೊಂಡ ಯಾಕಮ್ಮ ಹುಷಾರು ನಿಧಾನ ಬಾಬಾ ಕೂತ್ಕೊ ಕೈ ನೀರು ತಂದ್ಕೊಡು. ನಾನು ನಿಜ ಲೈಫಲ್ಲಿ ಅದು ಮರೆಯೋಕೆ ಆಗೋದಿಲ್ಲ ಆ ವೈಬ್ರೇಷನ್. ಜಸ್ಟ್ ಫಾರ್ ಮೇ ಬಿ ಒಂದು 5 ನಿಮಿಷ ಅವ್ರ ಜೊತೆ ಇದ್ದೀನಿ, ಆ ವೈಬ್ರೇಷನ್ ನಾನು ಮರೆಯೋಕೆ ಆಗೋದಿಲ್ಲ. ಏನಕ್ಕೆ ಲೆಜೆಂಡ್ರಿ ಆ್ಯಕ್ಟರ್ ಅಂತಾರೆ ಅನ್ನೋದು ಅವತ್ತು ಬರೀ ಹಿಂಗೆ ಟಚ್ ಮಾಡಿದಾಗ ಗೊತ್ತಾಗುತ್ತೆ ಏನಕ್ಕೆ ಅಂತ. ಅಫ್ಕೋರ್ಸ್ ಅವ್ರ ಜೊತೆ ಇದ್ದವರೆಲ್ಲ ನಿಜವಲ್ಲ ಪುಣ್ಯವಂತರು ಅಷ್ಟೇ. ನಮಗೆಲ್ಲ ಅಂದರೆ ಅವಾಗಿನ ಎಲ್ಲ ಕಾಲೇಜ್ ಹುಡುಗರಲ್ವಾ, ಸೊ ಅವ್ರ ಸಿನಿಮಾಗಳು ಬಬ್ರುವಾನ ಮಯೂರ ಕೃಷ್ಣದೇವರಾಯ ಇದೆಲ್ಲ ನೋಡ್ಕೊಂಡು ಬೆಳೆದಿದ್ದವೆಲ್ಲ ಅಷ್ಟು ಸಲ ನೋಡ್ಬಿಟ್ಟಿರ್ತೀವಿ. ಬಹದ್ದೂರ್ ಗಂಡು ಅದೆಲ್ಲ ಟಿ ವಿ ಆಗ್ತಾ ಅವಾಗ ಆಗ್ತಾಗೆಲ್ಲ ಫುಲ್ ಸಿನಿಮಾ ಅವಾಗ ನೋಡ್ತಾನೆ ಇರ್ತಾಯಿದ್ವಿ. ಸೊ ನೋಡಿ ನೋಡಿ ಅಷ್ಟು ಫ್ಯಾನ್ಸು ಈ ಕಾಲೇಜೆಲ್ಲ ಫುಲ್ ಡೈಲಾಗ್ ನೋಡ್ತಾ ಇದ್ವಿ ಅದೆಲ್ಲ. ಸೊ ಅಂಥವ್ರ ಜೊತೆ ನಾವು ಇನ್ನೂ ಕುತ್ಕೊಂಡಿದ್ದೀವಿ ನಾವು ಪಕ್ಕದಲ್ಲಿ ಅನ್ನೋ ಒಂದು ಶಾಕ್ ಅದು. ಆ ಶಾಕಿಂದ ರಿಯಲೈಸ್ ಆಚೆ ಕಡೆ ಬರೋದಕ್ಕೆ ನನಗೆ ಆ ಇಡೀ ಶೋ ಆದ್ರೂ ಆಚೆ ಕಡೆ ಬರ್ತಾ ಇರಲಿಲ್ಲ ನಾನು. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸು. ಸೊ ಹಾಗಾಗಿ ಮೇ ಬಿ ಗೊತ್ತಿಲ್ಲ. ಸೊ ಅದಿನ್ನೂ ಆ ಮೆಮೊರೀಸ್ ಎಲ್ಲ ನನ್ನ ಒಳಗಡೆನೇ ಇದೆ. ನನಗೆ ಇದು ಆ್ಯಕ್ಚುಲಾಗಿ ಇದು ಯಾರಿಗೂ ಹೇಳಿರಲಿಲ್ಲ ಇಲ್ಲಿವರೆಗೂ. ಅಂದರೆ ಇಟ್ಸ್ ಆಲ್ ಇನ್ಸಿಡೆಂಟ್ಸ್, ಸ್ಮಾಲ್ ಇನ್ಸಿಡೆಂಟ್ಸ್. ನಾವೆಲ್ಲ ಇನ್ನೂ ಇಂಡಸ್ಟ್ರಿಗೆ ಬರ್ತೀವಿ ಅಂತ ನಮಗೇನು ಗೊತ್ತಿರಲಿಲ್ವಲ್ಲ. ನಾವೆಲ್ಲ ಅವಾಗೆಲ್ಲ ಏನು ಅಂದರೆ ಫ್ಯಾನ್ಸ್ ಅಷ್ಟೇ, ಡೈ ಹಾರ್ಡ್ ಫ್ಯಾನ್ಸ್ ಅಂತ. ಅಲ್ಲಿ ಒಂದು ರೀತಿ ಆಶೀರ್ವಾದ ಮಾಡಿದ್ರು, ಇಲ್ಲೂ ಕೂಡ ಆಶೀರ್ವಾದ ಆಗಿದೆ. ಆ ಫೋಟೋ ನೋಡಿದ್ರೆ ಒಂಥರ ಒಂದು ಕ್ರಿಯೇಟಿವ್ ಆಗಿದೆ, ಒಳ್ಳೆ 3D ಫೋಟೋ ಇದ್ದಂಗೆ ಇದೆ. ಲೇಯರ್ಸ್ ವೈಸ್ ಮಾಡಿರುವಂಥದ್ದು ಎಲ್ಲಿ ಮಾಡಿಸಿದ್ದಾರೆ ಗೊತ್ತಿಲ್ಲ ನನಗೆ, ಅದು ಎಲ್ಲಿ ಮಾಡಿಸಿದ್ದಾರೆ ಅಂತ. ಆ ಫೋಟೋ ಹಾಗೆ ಇತ್ತು, ಆ ಫ್ರೇಮು ಮತ್ತು ಅದನ್ನ ಕ್ಲೀನಪ್ ಮಾಡಿಸಿ ಅದನ್ನ ಮತ್ತೆ ರೀವರ್ಕ್ ಮಾಡಿಸಿ ರೆಡಿ ಮಾಡಿಸಿರೋದು ನಾವು. ಅದು ಹಾಗೆ ಇದ್ದಿದ್ದು ಅದು, ಅದು ಗೊತ್ತಿಲ್ಲ ಅದು ಎಲ್ಲಿ ಮಾಡಿಸಿದ್ರೆ ಅಂತ. ಆಗಿನ ಕಾಲಕ್ಕೆ ಎಲ್ಲಿ ಮಾಡಿಸಿದ್ರು ಅಂತಲೂ ಗೊತ್ತಿಲ್ಲ, ಯಾರು ಗಿಫ್ಟ್ ಕೊಟ್ಟಿದ್ರು ಏನು ಅಂತ ನನಗೆ ಗೊತ್ತಿಲ್ಲ. ಬಂದಾಗ ಹಾಗೆ ಇತ್ತು, ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ವಿ. ಬ್ಲೆಸ್ಸಿಂಗ್ ಓಲ್ಡ್ಮಂಕೆ, ಬ್ಲೆಸ್ಸಿಂಗ್ ಫ್ರಮ್ ಎವ್ರಿ ಒನ್, ಗಾಡ್ಸ್ ಬ್ಲೆಸ್ಸಿಂಗ್, ದೊಡ್ಡವ್ರ ಬ್ಲೆಸ್ಸಿಂಗು. ಸೊ ಇಟ್ಸ್ ಅ ಬ್ಲೆಸ್ಸಿಂಗ್, ಯು ನೀಡ್ ಬ್ಲೆಸ್ಸಿಂಗ್ ಫ್ರಮ್ ಪೀಪಲ್. ಯಾರು ಹೇಳ್ತಾರಲ್ವ ಅಣ್ಣವ್ರು ಹೇಳ್ತಾರಲ್ಲ ಅಭಿಮಾನಿ ದೇವ್ರುಗಳಂತ, ಏನಕ್ಕೆ ದೇವ್ರುಗಳವ್ರೆ ನಿಜವಲ್ಲ. ಯಾಕೆ ಅಂದರೆ ಅವ್ರ ಬ್ಲೆಸ್ಸಿಂಗ್ ಇದ್ರೇ ಸಿನಿಮಾ ಓಡೋದು, ಅವ್ರ ಬ್ಲೆಸ್ಸಿಂಗ್ ಇದ್ರೇ ಒಬ್ಬ ಸ್ಟಾರ್ ಆಗೋಕ್ಕಾಗೋದು, ಅವ್ರ ಬ್ಲೆಸ್ಸಿಂಗ್ ಇದ್ರೇ ಅವ್ರಿದ್ರೇ ನಾವಲ್ವ. ಅವ್ರ ಸಿನಿಮಾ ನೋಡಿದ್ರೆ ಅವರೇ ನೋಡಿಲ್ಲ ಅಂದ್ರೆ ನಾವು ಸಿನಿಮಾನೇ ನಾವು ಸಿನಿಮಾ ಮಾಡೋದೇ ಜನಕ್ಕೋಸ್ಕರ ಅಲ್ವಾ.